ಹಾಯ್ ಹಲೋ, ವೆಲ್ಕಮ್ ಬ್ಯಾಕ್ ಟು ಅನ್ ಮನಿ ಬ್ರೋ ಚಾನಲ್. ಇವತ್ತು ನವಂಬರ್ 23, ಆಫ್ಟರ್ ಲಾಂಗ್ ಟೈಮ್ ನಾನೊಂದು ಟ್ರೇಡ್ ತೊಗೊಂಡಿದ್ದೀನಿ. ಇಲ್ಲಿ ಬಂದು ಇಂಡಿಯಾ ವಿಕ್ಸು ಫಾಲ್ ಆಗ್ತಾನೆ ಇದೆ ಕಂಟಿನ್ಯೂಸ್ ಆಗಿ, ಸೊ ಲೋ ಮಾಡ್ತಾಯಿತ್ತು. ಅದಕ್ಕೋಸ್ಕರ ನಾನು ಇಲ್ಲಿ ಈ ರಿಜೆಕ್ಷನ್ ಕ್ಯಾಂಡಲಲ್ಲಿ ಪಿ ತೊಗೊಂಡಿದ್ದೀನಿ. ಲೆಟ್ ಸಿ. ಇಲ್ಲೊಂದು ಬ್ಯೂಟಿಫುಲ್ ಟ್ರ್ಯಾಪ್ ನಡೀತು ಫ್ರೆಂಡ್ಸ್, ಅದಕ್ಕೋಸ್ಕರ ನಾನು ಇಲ್ಲಿ 42,800 ಪಿ ತೊಗೊಂಡೆ ಆಫ್ಟರ್ ಲಾಂಗ್ ಟೈಮ್. ಏನಕ್ಕಂತ ಹೇಳ್ತೀನಿ, ವೇಟ್ ಮಾಡಿ. ನೋಡಿ, ಅರ್ನ್ ಮನಿ ಬ್ರೋ ಚಾನಲಲ್ಲಿ ಲೈವ್ ಟ್ರೇಡ್ ವೀಡಿಯೋಸ್ ಸಿಗ್ತವೆ ನಿಮಗೆ. ನೀವಿನ್ನು ನಮ್ಮ ವೀಡಿಯೋನ ಲೈಕ್ ಮಾಡಿಲ್ಲ ಅಂದರೆ ಈಗಲೇ ಲೈಕ್ ಮಾಡಿ. ನೀವು ಜಾಸ್ತಿ ಜಾಸ್ತಿ ಲೈಕ್ ಸಬ್ಸ್ಕ್ರೈಬ್ ಮಾಡಿದ್ರು ನನಗೂ ಜಾಸ್ತಿ ಜಾಸ್ತಿ ಮೋಟಿವೇಶನ್ ಸಿಗುತ್ತೆ, ಹಾಗೆ ಜಾಸ್ತಿ ಜಾಸ್ತಿ ವೀಡಿಯೋಸ್ ಮಾಡ್ತೀನಿ. ಅಟ್ ದ ಸೇಮ್ ಟೈಮ್ ನಿಮಗೆ ಫ್ರೀ ಪ್ರೈಸ್ ಆಕ್ಷನ್ ವೀಡಿಯೋಸ್ ಕೂಡ ನಾನು ಮಾಡ್ತಾಯಿರ್ತೀನಿ, ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನೀವು ಜಾಸ್ತಿ ಜಾಸ್ತಿ ಸಪೋರ್ಟ್ ಮಾಡಿದ್ರೆ ನಾನು ಕೂಡ ಜಾಸ್ತಿ ಜಾಸ್ತಿ ವೀಡಿಯೋಸ್ ಮಾಡ್ತೀನಿ. ಓಕೆ, ಭಾಳ ದಿನ ಆದಮೇಲೆ ಸ್ವಲ್ಪ ಮೂಮೆಂಟ್ ಬಂತು, ಸೊ ನಾನು ಅದಕ್ಕೆ ಆ್ಯಕ್ಟಿವ್ ಆದೆ. ಸೊ ಒಂದು ಟ್ರೇಡ್ ತೊಗೊಂಡೆ, ಇಲ್ಲೊಂದು ಪ್ರೈಸ್ ಆ್ಯಕ್ಷನ್ ನಡೀತು. ಈ ಪ್ರೈಸ್ ಆ್ಯಕ್ಷನ್ನ ನಾನು ಆ್ಯಕ್ಚುಲಿ ಏನಕ್ಕೆ ತೊಗೊಂಡೆ ಅಂತ ಹೇಳಬೇಕಂತಿದ್ದೆ ವೀಡಿಯೋ ಕೊನೆಯಲ್ಲಿ, ಬಟ್ ನಾನು ಡಿಸೈಡ್ ಮಾಡಿದೆ ಈ ಸಾಟರ್ಡೇ ನಾನು ಈ ಪ್ರೈಸ್ ಆ್ಯಕ್ಷನ್ನ ಡಿಟೇಲಾಗಿ ವೀಡಿಯೋ ಮಾಡ್ತೀನಿ. ಈ ಪ್ರೈಸ್ ಆ್ಯಕ್ಷನ್ ಬೇಕು ಅಂದರೆ ಕಮೆಂಟಲ್ಲಿ ಬೇಕು ಅಂತ ಕಮೆಂಟ್ ಮಾಡಿ ತಿಳಿಸಿ. ಆಲ್ರೆಡಿ ಈ ಪ್ರೈಸ್ ಆ್ಯಕ್ಷನ್ ನಿಮಗೆ ಗೊತ್ತಿದ್ದರೆ ನಾನು ಯಾವ ಸ್ಟ್ರಾಟಜಿ ಮೇಲೆ ಯಾವ ಪ್ರೈಸ್ ಆ್ಯಕ್ಷನ್ ಮೇಲೆ ಈ ಟ್ರೇಡ್ ತೊಗೊಂಡಿದ್ದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನೋಡುವ. ಓಕೆ, ನಾನು ಸಿಂಪಲ್ಲಾಗಿ ಜಸ್ಟ್ ಎಷ್ಟು 15 or 20 ಮಿನಿಟ್ಸಲ್ಲಿ 1,000+ ಪ್ರಾಫಿಟ್ ಮಾಡಿದೆ. ಸೊ ಅದು ಹೇಗೆ ಮಾಡಿದೆ, ನಾನು ಯಾವ ಪ್ರೈಸ್ ಆ್ಯಕ್ಷನಲ್ಲಿ ಟ್ರೇಡ್ ತೊಗೊಂಡಿದ್ದೆ ಅಂತ ಕಮೆಂಟ್ ಮಾಡಿ ತಿಳಿಸಿ ನೋಡುವ. ನೀವು ಕಮೆಂಟ್ ಕರೆಕ್ಟ್ ಆಗಿದ್ದರು ಅಥವಾ ಕರೆಕ್ಟ್ ಇಲ್ಲ ಅಂದರೂ ಕೂಡ ನಾನು ಈ ಸ್ಯಾಟರ್ಡೇ ಈ ಪ್ರೈಸ್ ಆ್ಯಕ್ಷನ್ ಮೇಲೆ ಕಮೆಂಟ್ ವೀಡಿಯೋ ಮಾಡಿ, ಡೆಡಿಕೇಟೆಡ್ ವೀಡಿಯೋ ಮಾಡಿ ತೋರಿಸ್ತೀನಿ. ಓಕೆ, ಈ ವಿಡಿಯೋ ನೋಡೋದಕ್ಕೆ ಥ್ಯಾಂಕ್ ಯು ಸೋ ಮಚ್.